ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಶಾನ್ವಿ ಕಿರಣ್ ಬ್ಲಾಗ್ಸ್. ಇನ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪದ್ದ ಬೆಲ್ ಬಟನ್ ನ ಕ್ಲಿಕ್ ಮಾಡಿ. ಸೊ ನೀವು ಹಿಂದೆ ನೋಡ್ತಿರ್ಬೋದು, ಏನಪ್ಪ ಇಷ್ಟೊಂದು ಫಿಶ್ ಇದೆ ಅನ್ಕೊಂತೀರಾ? ಹೌದು. ಸೊ ನಾವು ಬಂದಿರೋದು ಒಂದು ಪ್ಲೇಸಿಗೆ ಬಂದಿದ್ದೀವಿ, ಅದು ಅಕ್ವೇರಿಯಂ ವಾಟರ್ ಅಲ್ಲ, ಒಂದು ಎಕ್ಸಿಬಿಷನ್ ತರ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಇದು ಫಿಶ್ ಫುಲ್ಲು. ಸೊ ಇಲ್ಲಿಂದ ನಾವು ನೋಡ್ಕೊಂಡು ಹೋಗೋಣ. ಸೊ ಇವಾಗ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ, ಟಿ ಸಿ ಪಾಳ್ಯ ಇದೆಯಲ್ವಾ, ಕಳ್ಕೆರೆ ಆ ಏರಿಯಾಗೆ ಬಂದಿದ್ದೀವಿ. ಅಲ್ಲಿ ಆ್ಯಕ್ಚುಲಿ ಏನೋ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹಾಗೆ ಆನ್ ದ ವೇ ಬರ್ತಾ ನಾವು ಈ ಎಕ್ಸಿಬಿಷನ್ನ ನೋಡಿದ್ವಿ. ಇದು ಏನು ಸ್ಪೆಷಾಲಿಟಿ ಅಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀವು ಇದು ಅಂಡರ್ ವಾಟರ್ ಅಕ್ವೇರಿಯಂ ಥರ ಮಾಡಿದ್ದಾರೆ. ಫುಲ್ಲು ಸೂಪರಾಗಿದೆ ಅಂದರೆ, ಮೇಲೆ ನೋಡಿದ್ರು ಅಕ್ಕಪಕ್ಕ ನೋಡಿದ್ರು ಬರೀ ಫಿಶೇ ಫಿಶು ಫಿಶು, ಅಷ್ಟು ಚೆನ್ನಾಗಿದೆ. ಎಲ್ಲ ವೆರೈಟೀಸ್ ಆಫ್ ಫಿಶು ಇಟ್ಟಿದ್ದಾರೆ, ಸಕ್ಕದಾಗಿದೆ ಅಕ್ವೇರಿಯಮ್ಮು. ಸೊ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನೀವು ಇಲ್ಲಿ ಬಂದು. ಬಟ್ ಏನಂದರೆ, ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ಎಂಟ್ರಿ ಫೀಸು, 150 ಪರ್ ಹೆಡ್ ಆ ಥರ ಏನೋ ಇತ್ತು ಮಕ್ಕಳಿಗೆ, 200-250 ಎಲ್ಡರ್ಸ್ಗೆ ಇರಬೇಕು. ಸೊ ಈ ಥರ ಇತ್ತು. ಸೊ ಇಲ್ಲಿ ಎಕ್ಸಿಬಿಷನಿಗೆ ಬಂದಿರೋದು ನಾವು ಇವಾಗ, ಕಲ್ಕೆರೆನಲ್ಲಿರೋದು ಟಿ ಸಿ ಪಾಳ್ಯ. ಇದೆಲ್ಲ ಮೇಕಪ್ ಐಟಮ್ಸ್, ಕಣ್ಕಪ್ ಇದೆ. ಸೊ ದಿಸ್ ಇಸ್ ಬ್ಯಾಂಡ್ಸ್, ಅಲ್ಲೂ ಕೂಡ ಅದು ಪಫ್ಸ್ ಇದೆ, ಫೌಂಡೇಶನ್. ಇಷ್ಟು ಇಲ್ಲಿಂದ ಮೇಲೆ ತನಕ ಏನು ನೋಡ್ತಿರೋ, ಸೊ ದಿಸ್ ಆಲ್ ಐ ಹ್ಯಾವ್ ಶೋನ್. ಸೊ ಬಿಂದೀಸ್ ಆ್ಯಕ್ಚುಲಿ ತುಂಬಾ ಜಾಸ್ತಿ ಇಕ್ಕಿದ್ದಾರೆ ಬಿಂದೀಸ್, ಲೈಕ್ ಒಂದೊಂದು ಡಿಸೈನ್ ಡಿಸೈನ್ ಬಿಂದೀಸ್. ಸೊ ದಿಸ್ ಇಸ್ ವಾವ್, ದಿಸ್ ಇಸ್ ವೆರಿ ಮಚ್ ನೈಸ್ ಅಲ್ವಾ ಮಮ್ಮಿ? ಇದೆಲ್ಲ ಇದು ಚೆನ್ನಾಗಿದೆ ಅಲ್ಲ. ಸೊ ನೋಡ್ಬೋದು ನೀವು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಇದು ಚೆನ್ನಾಗಿದೆ. ಇದು ಲೈಟ್ ಫ್ಲಕ್ಚುಯೇಟ್ ಆಗ್ತದೆ ಅಂತ ತಿಳ್ಕೊಬೇಡಿ. ಸೊ ನೋಡಿ, ಫುಲ್ಲು ಲೈಕ್ ಫುಲ್ಲು ಗ್ಲಿಟರ್ ಗ್ಲಿಟರ್ ಇಶ್. ಸೊ ಇದೆಲ್ಲ ಬಿಂದೀಸ್. ಸೊ ದಿಸ್ ಇಸ್ ಆಲ್ ಇಯರ್ ರಿಂಗ್ಸ್. ಸೊ ನೀವು ಏನು ನೋಡ್ತಿದ್ದೀರೋ ಇದೆಲ್ಲ ಬಂದ್ಬಿಟ್ಟು ಇಯರ್ ರಿಂಗ್ಸ್, ಮೇಲ್ಗಡೆ ಇರೋದು ಮಾತ್ರ ಇಯರ್ ರಿಂಗ್ಸ್. ನಿಮಗೆ ಡಿಸೈನ್ ಡಿಸೈನ್ ಆಗಿ ಬೇಕಂತ ಇಯರ್ ರಿಂಗ್ಸ್ ಎಲ್ಲ ಇದೆ ಇಲ್ಲಿ. ಸೊ ಇದು ನೋಡಿ ಈ ಥರ. ಸೊ ಸೀರೆ ಬಂದ್ಬಿಟ್ಟು ಕ್ಲಿಪ್ಸ್, ರಿಬನ್ಸ್. ಸೊ ದಿಸ್ ಇಸ್ ಆಲ್ ಲೈಕ್ ಫ್ಯಾನ್ಸೀಸ್, ಲೈಕ್ ತುಂಬ ಫ್ಯಾನ್ಸಿ ಫ್ಯಾನ್ಸಿ ಆಗಿದೆ. ಇದು ನನಗೇನು ಅಂತ ಗೊತ್ತಿಲ್ಲ, ಇದು ಫ್ಯಾನ್ಸಿ ಸ್ಟೋರಲ್ಲಿ ಇಟ್ಟಿದ್ದಾರೆ. ಸೊ ಇದು ಐ ಥಿಂಕ್ ಡ್ರಾಯಿಂಗ್ಸ್ ಎಲ್ಲ ಯೂಸ್ ಮಾಡೋಂಥ ಗ್ಲಿಟರ್ಸ್, ಇಲ್ಲ ಮೇಕಪ್ಪಿಗೆ ಯೂಸ್ ಮಾಡೋ ಗ್ಲಿಟರ್ಸ್ ಇರಬೇಕು. ಸೊ ಇದೇನು ಅಂತ ಕಮೆಂಟ್ ಆಗಿ ತಿಳಿಸಿ, ಇದೊಂದು ಇದಿಷ್ಟು ಏನು ಅಂತ ಕಮೆಂಟ್ ಆಗಿ ತಿಳಿಸಿ ನನಗೆ. ಸೊ ಇದು ಕ್ಲಿಪ್ಸು, ತಲೆಗೆ ಹಾಕೊಳ್ಳೋ ಥರ ಕ್ಲಿಪ್ಸು. ಸೊ ದಿಸ್ ಇಸ್ ಆಲ್ ರಬ್ಬರ್ ಬ್ಯಾಂಡ್ಸ್ ಆ್ಯಂಡ್ ಇದು ನೈಲ್ ಪಾಲಿಶ್ ರಿಮೂವರ್. ಸೊ ಐ ಲವ್ ದಿಸ್ ಕ್ಲಿಪ್ಸ್, ಈ ಥರ ಪರ್ಲ್ ಕ್ಲಿಪ್ಸ್ ನಂಗೆ ತುಂಬ ಇಷ್ಟ. ಸೊ ಇಲ್ಲೂ ಬಿಂದಿ ಸಿಕ್ಕಿದ್ದಾರೆ. ಸೊ ನೀವು ಇಲ್ಲಿ ಆಲ್ಮೋಸ್ಟ್ ಎಲ್ಲದಕ್ಕಿಂತ ತುಂಬ ಜಾಸ್ತಿ ಬಿಂದಿಗಳಿವೆ. ಸೊ ಫುಲ್ಲು ಬಿಂದಿಗಳು. ಸೊ ಇಲ್ಲೆಲ್ಲ ಲೈಕ್ ರಬ್ಬರ್ ಬ್ಯಾಂಡ್ಸ್,
ಇದು ಪಿನ್ಸ್ ಇದೆ, ಇಲ್ಲಿ ಹೇರ್ ಬ್ಯಾಂಡ್ಸ್, ಇದು ನೈಲ್ ಪಾಲಿಶ್ ಕಾಟನ್ ತರ ಇದು ಚಾಂದ್ ಏನಿದೆ ರೋಣ, ಇದು ನೈಲ್ ಪಾಲಿಶ್ ಮುಂಬೈ, ಇದು ಆಲ್ತಾ ಇರಬೇಕು ದಿವಸ, ಆಲ್ತಾ ನೋಡ ಬಂದು ಶಾಪ್ ಮಾಡ್ಬೋದು ಕಮ್ಮಿ ರೇಟಲ್ಲಿ. ಸೊ ದಿಸ್ ಇಸ್ ಲಿಪ್ಸ್ಟಿಕ್ಸ್, ಇದು ನೈಲ್ ಪಾಲಿಶ್ ಇರೋ, ಮತ್ತೆ ದಿಸ್ ಆಲ್ ಐಲೈನರ್ಸ್, ಕಣ್ಕಪ್ಪು, ದಿಸ್ ಆಲ್ ಡಿಫ್ರೆಂಟ್ ಶೇಡ್ಸ್, ಪರ್ಪಲ್, ಬ್ಲ್ಯಾಕ್, ಗ್ರೇ, ಸೊ ಡಿಫ್ರೆಂಟ್ ಶೇಡ್ಸ್ ಆಫ್ ಐಬ್ರೋ ಪೆನ್ಸಿಲ್ಸ್. ಇದು ಫುಲ್ಲು ಕ್ಲಿಪ್ಸ್ ಇದೆ, ಫುಲ್ಲು ಕ್ಲಿಪ್ಸ್, ಡಿಫ್ರೆಂಟ್ ಕ್ಲಿಪ್ಸ್. ಹಾಗೆ ದಿಸ್ ಒನ್ ಇದು ನನ್ನ ಹತ್ರ ಇದೆ, ರಿಬ್ಬನ್ ಇದು. ಸೊ ಅಲ್ಲಿ ಸ್ವಲ್ಪ ಆ ಥರ ಇದೆ. ಆ್ಯಂಡ್ ಅಗೇನ್ ಹಿಯರ್ ಕಮ್ಸ್ ಬಿಂದೀಸ್, ಹಾಗೆ ಮೇಲ್ಗಡೆ ರಿಬ್ಬನ್ಸ್ ಇತರ. ಸೊ ಎಲ್ಲ ಕಡೆ ರಿಬ್ಬನ್ಸ್, ಸೊ ಇದೆಲ್ಲ ಕ್ಲಿಪ್ಸ್. ಸೊ ಇಷ್ಟ ಇರೋದು ಇಲ್ಲಿ. ಸೊ ವೀಡಿಯೋನ ತುಂಬ ಇಲ್ಲೇ ಲಾಂಗ್ ಮಾಡೋದು ಬೇಡ. ಸೊ ಹಾಗಾಗಿ ಐ ಆಮ್ ಕಟ್ಟಿಂಗ್ ಇಟ್ ಹಿಯರ್, ಇಷ್ಟ ಇರೋದು. ಸೊ ಆ ಕಡೆ ಇದು, ಆ ಕಡೆ ಸೈಡಿಂದ ತೋರಿಸ್ತೀನಿ. ಸೊ ಓಕೆ, ಒಳಗಡೆ ಇಷ್ಟ ಆಗಿ ಲೈಕ್ ಈ ಥರ ಹೇರ್ ಬ್ಯಾಂಡ್ಸ್. ಸೊ ಓಕೆ, ಈ ಕಡೆ ಸೈಡಿಗೆ ಹೋಗೋಣ. ಹಿಯರ್ ಆಲ್ಸೋ ಕಮ್ಸ್ ರಿಬನ್ಸ್. ಸೊ ವಾವ್ ಗೈಸ್, ದಿಸ್ ಬ್ಯಾಂಗಲ್ಸ್ ತುಂಬ ಗ್ಲಿಟರಿಶ್ ಆಗಿದೆ. ಹಾಗೆ ಲೈಕ್ ದಿಸ್ ಪೀಸಸ್ ಆ್ಯಂಡ್ ಆಲ್ ವೆರಿ ನೈಸ್. ಸೊ ಇದಿಷ್ಟು ಬಂದ್ಬಿಟ್ಟು ಇವೇನು ನೋಡ್ತಿದ್ದೀರೋ, ದಿಸ್ ಆಲ್ ಆರ್ ಬ್ಯಾಂಗಲ್ಸ್. ಸೊ ಇಲ್ಲಿ ನಮಗೆ ಸಿಂಪಲ್ ಬ್ಯಾಂಗಲ್ಸ್ ಇದೆ, ಬಟ್ ಈ ಥರ ಗ್ಲಿಟರ್ಸ್ ಇದೆ. ಸೊ ಇಲ್ಲಿಂದ ಇಲ್ಲಿ ತನಕ ಲೈಕ್ ಸಿಂಪಲ್ ಗ್ಲಿಟರ್ಸ್, ಇಲ್ಲೂ ಬ್ಯಾಂಗಲ್ಸ್. ಸೊ ಇದು ಸ್ವಲ್ಪ ಗ್ರ್ಯಾಂಡ್. ದಿಸ್ ಇಸ್ ಆಲ್ಸೋ ಬ್ಯಾಂಗಲ್ಸ್. ದಿಸ್ ಇಸ್ ಲೈಕ್ ದಿಸ್ ಒನ್ ರಿಂಗ್ಸ್. ಸೊ ಓಕೆ, ಇಲ್ಲಿ ಇಷ್ಟ ಇರೋದು. ಸೊ ಇಲ್ಲೇನೂ ತೊಗೊಳ್ಳಿಲ್ಲ, ನಾವು ಪರ್ಚೇಸ್ ಮಾಡಲಿಲ್ಲ. ಸೊ ಕಮ್, ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಶಾಪ್. ಫುಲ್ಲು ಬಂದ್ಬಿಟ್ಟು ಬಟ್ಟೆ ಅಂಗಡಿ, ಇದೇನೇನು ಮಾಡೋದು ಬೇಡ, ಬಿಕಾಸ್ ತುಂಬಾ ಇದೆ ಅಲ್ಲಿ. ಸೊ ದಿಸ್ ಇಸ್ ಪ್ಲೇಸ್. ಸೊ ಇಲ್ಲಿ ಲೈಕ್ ಮಿಕ್ಸ್ಚರ್ಸ್. ಸೊ ಅಲ್ಲೆಲ್ಲ ಇಟ್ಕೊಂಡಿದ್ದಾರೆ. ಇದನ್ನು ಫುಲ್ ಲೈಕ್ ಕಿಚನ್ ಅಲ್ಲ, ಸಾರಿ, ಇದು ಫುಲ್ಲು ಪ್ಲೇ ಐಟಮ್ಸ್ ಲೈಕ್ ಟಾಯ್ಸ್. ಇದು ಫುಲ್ಲು ಟಾಯ್ಸ್. ಸೊ ಇದು ಫುಲ್ಲು ಟಾಯ್ಸ್, ತುಂಬ ಟೈಮ್ ವೇಸ್ಟ್ ಮಾಡೋದೆಲ್ಲ ಇದೆ. ಸೊ ಇದು, ಸೊ ನೀವು ಇದನ್ನ ನೋಡ್ಬೋದು. ನಾವು ಊಟಿಗೆ ಹೋಗ್ತೀವಿ. ಊಟಿ ಡ್ರೈ ಫ್ರೂಟ್ಸ್ ಆ್ಯಂಡ್ ಕೇರಳ ಸ್ಪೈಸಸ್. ಸೊ ಡ್ರೈ ಫ್ರೂಟ್ಸ್ನ ನೋಡ್ಕೊಂಡು ಫಸ್ಟ್ ಈ ಬೋರ್ಡನ್ನ ತೋರಿಸ್ಬಿಡ್ತೀನಿ ನಾನು. ಸೊ ಫಸ್ಟ್ ಇಲ್ಲಿಂದ ಹೋಗೋಣ. ದಿಸ್ ಇಸ್ ಕೇರಳ ಸ್ಪೈಸಸ್. ಸೊ ದಿಸ್ ಆಲ್ ಇಸ್ ಕೇರಳಿಂದ ಬಂದಿರೋ ಸ್ಪೈಸಸ್. ಸ್ಪೈಸಸ್. ಸೊ ಇಲ್ಲಿ ನೋಡಿ, ಕಾಯಿನ್ ಚಾಕ್ಲೇಟ್ ದೊಡ್ಡದಿದೆ ನೋಡು, ಕಾಯಿನ್ ಚಾಕ್ಲೇಟ್. ಸೊ ಇದು ಸೈಕಲ್ ಅಲ್ಲೆಲ್ಲ ಬರುತ್ತಲ್ಲ ಈ ತರ. ಸೊ ಆ ತರದ್ದು 40 ಆಯ್ತು. ಇದು ಕ್ರೇಜಿ ಪಾಪ್. ಕ್ರೇಜಿ ಪಾಪ್ಸ್.
ಚೆನ್ನಾಗಿದೆಲ್ಲ. ಸೊ ಇದು ಫುಲ್ ಲೈಕ್ ಸ್ವೀಟ್ಸ್ ಫ್ರಮ್ ಲಿಟ್ಸ್. ಓಕೆ ಕಮ್ ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಶಾಪ್. ಸೊ ಇಲ್ಲೂ ಅದೇ ಪಿಕಲ್ಸ್. ಸೊ ದಿಸ್ ಇಸ್ ಲೈಕ್ ಫ್ಯಾನ್ಸಿ ಐಟಮ್ಸ್. ಫೋನ್ ಕೇಸ್, ಸಾರಿ ಫೋನ್ ಕೇಸಸ್ ಇದೆಲ್ಲ ಬಂದ್ಬಿಟ್ಟು ಫೋನ್ ಕೇಸ. ಸೊ ಈ ಕಡೆ ಮೆಟ್ರೋ ಮಾರ್ಕೆಟ್. ಸೊ ಇದೆಲ್ಲ ಇರುತ್ತಲ್ಲ. ಒಂದು ನಿಮಿಷ ಬಂದು. ಸೊ ನೋಡಿ ಇದೆಲ್ಲ ಲೈಕ್ ಹೇರ್ ಐಟಮ್ಸ್, ಹೇರ್ ಆಕ್ಸೆಸರೀಸ್. ಇದೆಲ್ಲ ಬಂದ್ಬಿಟ್ಟು ಪೆನ್ ಪೆನ್ ಸೇಲ್ಸ್. ಇದು ಶಾರ್ಪ್ನರ್. ಇದು ನೋಡು ಬಾತ್ರೂಮ್ ತರ ಇದೆ ಇಲ್ಲಿ ಓಪನ್ ಮಾಡಿ. ಸೊ ಇದು ಲೈಕ್ ಸ್ಪ್ರಿಂಗ್ ತರದ ಚಿಕ್ಕದಿದೆ ಇದು. ಎರೇಸರ್ ಬಾಕ್ಸ್ ಅದು ಇಲ್ಲ ಎರೇಸರ್. ಇದು ಶಾರ್ಪ್ನರ್, ಕ್ಯಾಮ್ರಾ ಶಾರ್ಪ್ನರ್. ಮತ್ತೆ ಇದು ಬ್ಯಾಂಡ್. ಇದು ಶಾರ್ಪ್ನರ್, ಇದು ಶಾರ್ಪ್ನರ್. ಇದು ಎರೇಸರ್ಸ್, ಫ್ರೂಟ್ ಎರೇಸರ್ಸ್. ಸೊ ಈ ಎರೇಸರ್ಸ್ ತುಂಬ ಲೈಕ್ ಯೂನಿಕಾರ್ನ್ ಎರೇಸರ್ಸ್. ಪೋಕಿಮನ್ ಕಾರ್ಡ್ಸ್, ಪೋಕಿಮನ್ ಕಾರ್ಡ್ಸ್ ಇದೆ. ಸೊ ಇದೆಲ್ಲ ನೋಡೋದು ಸ್ಟ್ಯಾಂಪ್ಸ್. ಸೊ ಇದೇನಿದು? ಇದು ಪೆನ್ಸ್, ಪೆನ್ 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 ಪೆನ್ಸಿಲ್ಸ್. ಸೊ ಇಲ್ಲೆಲ್ಲ ಇದೆಲ್ಲ ಕೀ ಬಂಚಸ್. ಸ್ಟಿಕರ್ಸ್ ಚೆನ್ನಾಗಿದೆಲ್ಲ ಸ್ಮೈಲ್ ಇದು. ಸೊ ಇದು ಬಂದ್ಬಿಟ್ಟು ಯೂನಿಕಾರ್ನ್ ಪೆನ್ ಪೆನ್ಸಿಲ್ಸ್. ಸೊ ನಾ ಈ ಪೆನ್ಸಿಲ್ ಚೆನ್ನಾಗಿದೆಲ್ಲ. ಈ ಪೆನ್ಸಿಲ್ ಇಷ್ಟ ಆಯ್ತು ನನಗೆ. ಈ ಥರ ಸ್ಕೇಲ್ ಇತ್ತಲ್ಲ ಏನಾಯ್ತದೋ ಮುದ್ದಾಕಿದ್ರೆ ಅದ ನೀನು ಕೊಡ್ತಾ ಇಲ್ಲ ಅದನ್ನ. ಏಯ್ ಅಲ್ಲಿ ಆರ್ಡರ್ ಮಾಡಿದ್ರು ಎಕ್ಸಿಬಿಷನ್ ಆಗ್ತಾಗ ಅಣ್ಣಂಗೆ ಅದು ಅದು ನೋಡ್ದ ಡೌನ್ ನೋಟ್ಬುಕ್. ಸೊ ಸಿ ದಿಸ್ ಒನ್, ದಿಸ್ ಇಸ್ ಆಲ್ಸೋ ಪೆನ್ ಪೆನ್ಸಿಲ್. ಸೊ ಇದೆಲ್ಲ ಬಂದ್ಬಿಟ್ಟು ಪೆನ್ ಪೆನ್ಸಿಲ್ಸ್. ಊನೋ ಕಾರ್ಡ್ಸ್ ಇದೆ. ಸೊ ದಿಸ್ ಇಸ್ ಸ್ಕ್ರ್ಯಾಚ್ ನೋಟ್ಸ್, ಡೈರೀಸ್. ಇದು ಇದು ಪೆನ್ ಪೆನ್ಸಿಲ್, ಸಾರಿ ಎರೇಸರ್ಸ್. ಸೊ ಕಮ್, ದಿಸ್ ಇಸ್ ಹಲ್ವಾಸ್, ಕೇರಳ ಸ್ಪೆಷಲ್ ಹಲ್ವಾಸ್ ಅಂತ ಇದು. ಸೊ ದಿಸ್ ಇಸ್ ಹಲ್ವಾ ಹಲ್ವಾ. ಸೊ ತುಂಬ ವೀಡಿಯೋ ಲಾಂಗ್ ಆಗತ್ತೆ, ಅಂದ್ರೆ ಸ್ವಲ್ಪ ಸ್ವಲ್ಪ ತೆಗಿತಿದ್ದೀನಿ, ತಪ್ಪು ತಿಳ್ಕೊಬೇಡಿ, ಸಾರಿ ಫಾರ್ ದ್ಯಾಟ್. ಸೊ ಇದೆಲ್ಲ ಬಲೂನ್ಸ್, ಬಲೂನ್ಸ್ ಬಾಲ್ಸ್ ಕೂಡ. ಸೊ ಇದೆಲ್ಲ ಫುಲ್ಲು ಬಟ್ಟೆಗಳು. ಸೊ ದಿಸ್ ಆಲ್ ದಿಸ್ ಒನ್. ಸೊ ನಮ್ಮಮ್ಮ ಎಲ್ಲ ಹೋಗಿದ್ದಾರೆ. ಸೊ ಅವ್ರ ಆಚೆ ಹೋಗ್ಬಿಟ್ಟಿದ್ದಾರ. ಸೊ ಕಮ್ ಲೆಚ್ಕೋ. ನೋಡಿ ನಾನು ಇದನ್ನು ತಿಂತಾ ಇದ್ದೀನಿ, ಅಲ್ಲಿ ಸ್ವೀಟ್ ಶಾಪಲ್ಲಿ ತೋರಿಸಿದ್ನಲ್ಲ ಸ್ಕೂಲ್ ಟೈಮಲ್ಲಿ ರೆಸ್ಟೋರೆಂಟ್. ಸೊ ತಿನ್ನೋಣ. ಚೆನ್ನಾಗಿದೆ, ತುಂಬ ಸಾಟ್ ಸಾಡಕ್ಕೆ ಚೆನ್ನಾಗಿದೆ. ಸೊ ಇಲ್ಲೇ ಹಣ್ಣಿದೆ ನೋಡೋಣ ಬನ್ನಿ. ದಿಸ್ ಇಸ್ ಆಲ್ ಮಾರ್ಕ್ಸ್. ಸೊ ಇದೆಲ್ಲ ಗ್ಲಾಸ್ ಐಟಮ್ಸ್ ಇಂದ ಮಾಡಿರೋದು, ಕಪ್ಸ್. ನಾನೆಲ್ಲ ಹಿಂಗೆ ಮಾಡಿ ಮಾಡಿ ತೋರಿಸ್ತೀನಿ. ಸೊ ಇದು ತುಂಬ ಚೆನ್ನಾಗಿದೆ. ಇದು ವುಡ್ ಅಂತಲ್ಲ, ಸಾರಿ ಗ್ಲಾಸ್ದು, ಬಟ್ ದೇ ಡಿಡ್ ದ ಪೇಂಟಿಂಗ್ ಲೈಕ್ ದಟ್. ಸೊ ಈ ಶಾಪ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಕಮ್ ಲೆಟ್ಸ್ ಗೋ ಟು ದಿಸ್ ಒನ್. ಸೊ ಇದು ಚಾಲೆಂಜು, ಚಾಲೆಂಜ್ ಗೇಮ್, ಚಾಲೆಂಜ್ ಗೇಮ್. ಅದು ಹೊಡೆದ್ರೆ ಅದು ಗೊಂಬೆ ಕೊಡ್ತಾರಲ್ಲ, ಸೊ ಅದ್ರದ್ದು ಇದು ಚಾಲೆಂಜ್. ಸೊ ಇದು ನಾವು ಆಡ್ತಾ ಇಲ್ಲ. ಸೊ ಕಮ್ ಲೆಟ್ಸ್. ಸೊ ಇದು ಚಾಲೆಂಜ್, ಇದು ನಾವು ಆಡ್ತಾ ಇಲ್ಲ. ಸೊ ಸಿ ದಿಸ್ ಒನ್. ಸೊ ಇದನ್ನೆಲ್ಲ ಆಡಕ್ಕೆ ಹೋಗ್ತಾ ಇದ್ದೀವಿ ನಾವು. ಸೊ ದಿಸ್ ಇಸ್ ಈವನ್ ಲೈಕ್ ಚಾಲೆಂಜಸ್. ಸೊ ಇದೆಲ್ಲ ಚಾಲೆಂಜಸ್ ಇದೆ. ದಿಸ್ ಒನ್ ಗೇಮ್. ಸೊ
ಏನೆ ಮಮ್ಮಿ ವಾಟ್ ಇಸ್ ದಿಸ್ ಒನ್ ಗೋಲ್ಡ್ ಬಿಡಬೇಕು ನಂಬರ್ಸ್ ಅದನ್ನೆಲ್ಲ ಹಾರ್ಡ್ ಮಾಡ್ತಾರೆ ಅಲ್ಲಿ ಹಾರ್ಡ್ ಮಾಡಿ ಅಲ್ಲಿ ಎಷ್ಟು ಇದು ಚಾಲೆಂಜ್ ಗೇಮ್ಸ್ ಸೊ ಇದು ನೀವು ನೋಡಿರ್ಬೋದು ಬಾಲ್ಸ್ ಹಾಕ್ತಾರೆ ಎಲ್ಲ ಟೋಟಲ್ ಆಗಿ ಕೌಂಟ್ ಮಾಡ್ಬಿಟ್ಟು ಯಾವ್ದಾದ್ರು ಒಂದು ಗಿಫ್ಟ್ ಅಲ್ಲಿ ಏನಾದ್ರು ಟಾಯ್ಸ್ ಆ ಥರ ಏನಾದರೂ ಒಂದು ಕೊಡ್ತಾರೆ ಸೊ ಇದಿಷ್ಟು ಅಲ್ಲಿಂದ ಇಲ್ಲಿ ತನಕ ಅದೇ ಗೇಮ್ಸ್ ಇದೆ ಸೊ ಇಲ್ಲಿ ಫ್ಯಾಮಿಲಿ ಬಾಲ್ ಗೇಮ್ ಅಂತೆ ಸೊ ಈ ಥರ ಗೈಸ್ ನಾನು ಇದು ಇದು ತೋರಿಸಿದ್ನಲ್ಲ ಸೊ ಇದು ಬಂದ್ಬಿಟ್ಟು ಈ ಥರ ಶೂಟ್ ಗೇಮ್ ಅಲ್ಲಿ ಕೊಟ್ಟಿರ್ತಾರೆ ಅದನ್ನು ಹೊಡೆದ್ಬಿಟ್ಟು ಅಲ್ಲಿ ಎಷ್ಟು ಇದು ಜಾಸ್ತಿ ಲೈಕ್ ಜಾಸ್ತಿ ಏನಾದರೂ ಹೊಡೆದ್ರೆ ಸೊ ಅದು ಯಾವುದಾದ್ರೂ ಒಂದು ಟಾಯ್ಸ್ ಇರೋದನ್ನ ಕೊಡ್ತಾರೆ ಅಷ್ಟೇ ಇದರಲ್ಲಿ ಸೊ ಬನ್ನಿ ಇದಕ್ಕೆಲ್ಲ ಹೋಗೋಣ ಸೋಡಾ ಫುಲ್ಲು ಫ್ರೆಶ್ ಲೆಮನ್ ಆ್ಯಂಡ್ ಸೋಡಾ ಇದು ಸೋಡಾ ಅಂಗಡಿ ಬೇಡ ಸೊ ಇವಾಗ ಫುಲ್ ಲೈಟ್ ಲೈಟ್ ಆಗಿ ಕಾಣ್ತಾ ಇದೆ ಸೊ ಇದೆಲ್ಲ ನಾವು ಆಡಕ್ ಹೋಗ್ತಾ ಇದೀವಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಏನು ತಿಳ್ಕೊಬೇಡಿ ಪ್ಲೀಸ್ ಅಲ್ಲಿ ಸಾಂಗ್ ಹಾಕಿದ್ದಾರೆ ಏನು ತಿಳ್ಕೊಬೇಡಿ ಪ್ಲೀಸ್ ಪ್ಲೀಸ್ ಸೊ ಇದೆಲ್ಲ ಆಡ್ತೀವಿ ನಾವು ಇಟ್ ಇಸ್ ವೆರಿ ಕಲರ್ಫುಲ್ ಸೊ ಕಮ್ ಲೆಟ್ಸ್ ಗೋ ಪ್ಲೇ ಗೈಸ್ ಸೊ ನೋಡಿ ಇದೊಂದು ಗೇಮ್ ಇದು ಅದೇ ಇದು ಇದೆಯಲ್ಲ ಬಟ್ ಇದು ಸೊ ಹಾರ್ಸ್ ಸೊ ಇದು ಸೊ ಇದೆಲ್ಲ ಐಸ್ ಕ್ರೀಮ್ ಸ್ಟೋರ್ಸ್ ಇದೆ ಕಾರ್ನ್ ಒಂದು ಪಾಪ್ಕಾರ್ನು ಮತ್ತು ಕಾಟನ್ ಕ್ಯಾಂಡಿ ಸೊ ಇವಾಗ ಈ ಮಕ್ಕಳದೆಲ್ಲ ಆಡಲ್ಲ ಅಲ್ಲಿ ಡ್ರ್ಯಾಗನ್ ಥರ ಇದೆಯಲ್ಲ ಸೊ ಅದಾಡ್ತಾ ಇದ್ದೀವಿ ನಾವು ಹಾಂ ತಗೋ ಅಪ್ಪಂಗೆ ಕೇಳಿ Thank you.